ऐतरेयमथ किंचन सूक्तं सूचयन् सदसि तत्र गरिष्ठः श्रोतिमिच्छति सभा भगवद्भ्यः सूक्तभावमिति तावदुवाच वर्णसौष्ठवगरिष्ठमतूर्णं तुल्यमात्रमतिमात्र सुलक्ष्म व्यूढहृज्जलदघोषममुष्योच्चारणं विदधदभ्यधितार्थम् लक्षणान्विततया वचनेऽस्मिन् देवता गुरुमसावतिशेते मानमित्यपि विधाय धिया ते तत्तु सूक्तमपरार्थमवोचन् स्यात्तथेत्थमपि सम्भवितार्थः त्र्यर्थतां श्रुतिषु वित्तदशार्थम् भारतं ननु शतार्थमपि स्यात् वैष्णवं पदसहस्रतयं हि इत्युदीरयति विस्तृतचित्ते भूसुरा इह जिगीषव एनम् ऊचुरर्थशतकं हरिनाम्नाम् उच्यतामिति सहासमुखास्ते वर्णयामि तदहं सकलं वः सौष्ठवादनुवदन्तु भवन्तः तं वदन्तमिति तेऽथ वदन्तो बाढमित्यतिदृढोद्यममापुः प्रत्ययप्रकृतिसङ्गमभङ्गीं शब्दशास्त्रविहितां प्रतिदर्श्य शुद्धधीश्रुतिशिरश्शतसिद्धान् अभ्यधात् सपदि विश्वपदार्थान् यावदर्थशतकं न विशङ्कः सन्ततोक्तिकृदपूपुरदेशः वर्णितावधृतिदुर्बलचित्ताः तावदाकुलहृदो ह्यभवंस्ते साङ्गवेदचतुरा इतिहासे शिक्षिताः सुबहवोऽप्यतिधृष्टाः नैतदीरितमहो जगृहुस्ते विश्वसंक्षयपयोऽन्धुगणा वा देवताः स्वसुलभा प्रतिभाते मानुषेषु चपलेषु कथाका क्षाम्यसौम्यक् सकलज्ञनमस्ते ते ब्रुवन्त इति तं किल नेमुः वेदशास्त्रचतुरैरिह विद्यावित्तलिप्सुभिरवाप्तमशेषैः प्रापकेरळसुमण्डलजातैः अन्यदायतनमायतचेताः तर्कतन्त्रकुशलानपि पुंसः चर्करीति बतसोयममानान् मानमानमयतीह कथं नो नैषमण्डलभुवांसमितानाम् मन्त्रयन्त इति ते द्विजवर्या अन्यदेशजमुखास्तमपृच्छन् सद्ददाददशुशंसननिन्दाकारिसूक्तगतमर्थमुपेत्य तं स्फुटं प्रकथयन् स प्रणीयाच्छब्दमूलमवदत्प्रणधातुं तं जिगेषुमथ विप्रमदप्रीधातुमेष निगदन्तमुवाच प्रादिभेदमविदन् गुणयत्वं मूढपं सुषुलिखन्निपि सङ्घं भर्सयन्निति जहासु सुहासु मत्सराकुलधियो जडयन् सः तत्प्रसङ्गबलतोऽखिल विद्यापाटवं पृथुहृदः प्रतिबुध्य आनमन् स बहुमानममीतं यं नमन्ति किल नाकिनिकायाः कन्यकादृतसुरेन्द्रवपुश्रीदानवाचिवरसूक्तहृदुक्तौ कुत्रचित् सदसि तावदपालाकीर्तितातितरुणीत्ययमूचे श्वित्रिणी भवति तत्पदवाच्येत्याग्रहेण वदतो विदुषोऽत्र कश्चिदेष्यति विपश्चिदिहैनं पृच्छतेत्ययमगच्छदथोक्त्वा देशमेनमचिरादुपयातः तादृशाकृतिरहो कृतबुद्धिः तांस्तथाव्यधित तत्पदभावं सूरिमौलिमणिनात्र यथोचे केवलं न सकलाश्रुतिविद्याः मानपूर्वकसमस्तगिरोऽस्य अप्यनागतगतप्रतिपत्तिं श्रद्दधुःपृथुलचेतस एते यद्यदेव सपदि प्रकृतं स्यात् तत्तदेश यदवेदखिलं च सर्वदा सदसि सर्वबुधानां सर्वविद्यतिरिति प्रथितोऽभूत् अप्रयातमपि देशमशेषं व्यानशेषु जनकैरवबन्धुः पूर्णदृक्प्रततया निजकीर्त्या पूर्णचन्द्र इव चन्द्रिकयालं सुन्दरेषु सुरमन्दिरवृन्देष्विन्दिरारमणवन्दनकृत्यम् आचरन्न सुचिरात्सु विचारोरूप्यपीठपतिमापमुकुन्दम् भूसुरप्रवरबुद्धिसमृद्धिव्यक्तयुक्तवपुषं रुचिराङ्गीं सूत्रदीप्तमणिमालिकयालं भूषितां भुवनभूषणभूतां पादसुन्दरपदक्रमभावैः भासितां प्रकटवर्णगुणाढ्यां भारतोत्तमभृतामनुरूपाच्छादनां समधिकस्वरशोभां राजसूयमुखसन्मखवृत्तां वासुदेवगुणनिष्ठितभावां सर्वधर्मपरिशिक्षणदक्षां वन्दितां जनतया जननीवत्
ಮೌಲಿಸಂಗ್ರಹ ವಿಕರ್ಷಣದೂನಾಂ ಮಾಯಿನಾ ಸದಸಿ ದುಷ್ಟಜನೇನ ನ್ಯಾಯಮಾರ್ಗಮಪಹಾಯ ಮಹಾಂತಂ ಸ್ವೇಶ್ವರತ್ವಮಪಿ ಸಾಧಯ ತಾಲಂ ಸಜ್ಜನೈಃ ಕತಿಪಯೈರತಿದೀನೈಶ್ಚಾಲಿತೈಃ ಕಲಿಬಲಾಚ್ಛುಭಮಾರ್ಗಾತ್ ಅಪ್ಯುಪೇಕ್ಷಿತ ವಿಕರ್ಷಣ ದುಃಖಾಂ ಸಾತಿಶೋಕಮಪಿ ಕೈಶ್ಚನ ದೃಷ್ಟಾಂ ವಾಸುದೇವಧರಣೀಧರನಾಥೇತ್ಯುಚ್ಚಕೈರಪಿ ಮುಹು ಪ್ರವದಂತೀಂ ಪೂರ್ಣಸದ್ಗುಣವಜಂ ಗತದೋಷಂ ಬಿಭ್ರತೀಂ ಹೃದಿ ವಿವಿಕ್ತಮಶೇಷಾತ್ ವಾರ್ಯತಾಂಬುಧಜನೈರ್ನನು ಹಾಹಾನೈಷ ಧರ್ಮೈತಿ ಚಾಭಿದದಾನಾಂ ಕೃಷ್ಣಲಾಳಿತತಮಾಮನವದ್ಯಾಂ ಅಪ್ಯನನ್ಯ ಶರಣಾಂ ಶರಣೋತ್ಕಾಂ ವೇದಿಜಾಮಿವ ಪುರಾ ಭರತಗ್ರ್ಯಃ ಸಸ್ವಯಂ ಶ್ರುತಿತತಿಂ ಖಲು ದೃಷ್ಟ್ವಾ ಪುಷ್ಟಬುದ್ಧಿರಕರೋತ್ಕರುಣಾಬ್ಧಿಃ ದುಷ್ಟಪಕ್ಷದಮನಸ್ಥಿರಸಂಧಾಂ ಅವ್ಯಯಂ ಸತತಮಪ್ಯುಪಭುಕ್ತ್ಯಾ ವಿತ್ತಮಗ್ರ್ಯಮಿವ ದೂರ ಇಯಾಸುಃ ಜ್ಯಾಯಸೇ ಸ ಗುರವೇ ಹರಿಗೀತಾ ಭಾಷ್ಯಮೇಶ ವಿರಚಯ್ಯ ತದಾದಾತ್ ಹೇತುವಾದಿನಿ ವಿಶಂಕಟ ಬುದ್ಧೌ ತೀರ್ಥಮರ್ಥಯತಿ ಗಂತುಮನುಜ್ಞಾಂ ತಾಂ ದಿದೇಶ ಪುರುಷೋತ್ತಮ ತೀರ್ಥಃ ಚಿಂತಯನ್ ಸ ಪುರುಷೋತ್ತಮ ರಕ್ಷಾಂ ನೀರಜಾಮಲಯಮಂಡಲ ವೃತ್ಯಾ ಶ್ಲಾಘಿತೋ ಭುವಿ ಸದಾಳ್ಯನುಯಾತಃ ಸಾಧು ಪಾಂಥ ಪರಿತಾಪಮಪಾಸ್ಯನ್ ಉತ್ತರಾಂ ದಿಶಮಯಾನ್ ಮರುದಂಶಃ ಬುದ್ಧಿಶುದ್ಧಿಕರಗೋನಿಕರಾಢ್ಯಂ ತೀರ್ಥಜಾತಮುಭಯಂ ಚ ಧರಣ್ಯಾಂ ಆತ್ಮಮಜ್ಜನತ ಏವ ನಿಕಾಮಂ ಪರ್ಯಶೋಧಯದ ಮಂದಮನೀಶಃ ವಾಸುದೇವ ಪದ ಸಂತತ ಸಂಗೀತೇಜಸಾಪ್ಯಲಮಧಕೃತ ಶರ್ವಃ ಅತ್ಯವರ್ತತ ನಿತಾಂತಮಥಾಸೌ ಗಾಂಗಮೋಘಮಘನಾಶನ ಕೀರ್ತಿಃ ತತ್ರ ತತ್ರ ಸ ಜಗತ್ರಯ ಚಿತ್ರಂ ಕರ್ಮ ಶರ್ಮದಮನುಸ್ಮೃತಿ ಮಾತ್ರಾತ್ ಸಂಚರನ್ ವಿದಧದಾಪನರಾಣಾಂ ಗೋಚರಂ ಬದರಿಕಾಶ್ರಮ ಪಾರ್ಶ್ವಂ ಮಂಡಯನ್ ಭರತಖಂಡಮಖಂಡಂ ನಾದಿರಾಯಣ ಪದೋತ್ರ ಪರೋಯಃ ತಂ ನಮನ್ ಪ್ರಚುರಧೀರ್ಹರಿ ಗೀತಾ ಭಾಷ್ಯಮಾರ್ಪಯದುಪಾಯ ನಮಸ್ಮೈ ಪ್ರೀತಯೇಸ್ಯ ಪುರತೋ ವರ ಭಾಷ್ಯಂ ವಾಚಯನ್ ಸ ಜನತಾಮಪಸಾರ್ಯ ವಚ್ಮಿ ಶಕ್ತಿತ ಉರುಕ್ರಮ ಗೀತಾ ಭಾಷ್ಯಮಿತ್ಯಕಥಯತ್ ಪುರುಸಂಖ್ಯಃ ಏತದರ್ಥಮತಿಸೂಕ್ಷ್ಮಮಪಿ ತ್ವಂ ಶಕ್ತ ಏವ ನಯದಾರ್ಥ ಸಮಸ್ತಂ ತೇನ ಲೇಷತ ಇತೀಹ ಪದಂ ಸ್ಯಾತ್ ಇತ್ಯಗದ್ಯತ ಜಗಜ್ಜನಕೇನ ತೇನ ತತ್ಪ್ರವಚನೇ ವಿಹಿತೇಲಂ ಶುಶ್ರುವು ಪ್ರಶಯಿತಾ ಅಪಿ ಶಿಷ್ಯಾಃ ಉಚ್ಯತಾಮಿತಿ ಮುಹುಃ ಸ ಪೃಥಿವ್ಯಾ ಸ್ಫಾಲನಂ ಪದಮಹೋ ಹರಿಣೋಕ್ತಂ ಶಬ್ದಭೇದಮವಧಾರ್ಯತಮರ್ಚಾ ಸನ್ನಿಷಣ್ಣ ವಪುಷಃ ಪರಮಸ್ಯ ತಸ್ಯ ಭಾವವಿದಮಂದಮನೀಶಃ ಪ್ರೋತ್ಥಿತ ಪ್ರವಚನಂ ವ್ಯಧಿತೈಭ್ಯಃ ಮಜ್ಜನಂ ವ್ಯಧಿತ ಶೀತಳ ಗಂಗಾವಾರಿ ನಿತ್ಯಮರುಣೋದಯ ಕಾಲೇ ಯಸ್ಪೃಶಂತಿ ನನರಾಹಿಮಭೀತಾಃ ಅಂಶ ಏಷ ಪೃಷತಾಮಧಿಪಸ್ಯ ಕಾಷ್ಠಮೌನಮದಧಾದುಪವಾಸಂ ಶುದ್ಧಮಪ್ಯಕೃತಶುದ್ಧಹೃದಿಚ್ಛನ್ ನಿತ್ಯತುಷ್ಟಹರಿತೋಷ ವಿಶೇಷಂ ಚಿಂತಯನ್ ಪ್ರಭುಮನಂತಮಠಾಂತಃ ಪ್ರೈರಯತ್ಸ್ವಚರಣೇರತಚಿತ್ತಂ ಮಧ್ವಮತ್ರ ದಿನಮಂಡಲಮೇನಂ ಸ್ವಾಶ್ರಮೋಪಗಮನಾಯ ಮುಕುಂದೋ ದೀಪ್ತಿದೃಷ್ಟಿವಿದಿತಾಗತಿರನ್ಯೈಃ ನಕ್ತಮೇವ ಭಗವತ್ಯುಪಯಾತೆ ಪ್ರೋದಿತೇ ಸತಿ ಸಹಸ್ರಮರೀಚೌ ಮೌನವಾನ ಲಿಖದುತ್ತಮ ಚಿತ್ತಃ ಶಿಷ್ಯ ಶಿಕ್ಷಣ ಪರಃ ಕರುಣಾವಾನ್ ನೇದೃಶಂ ಸ್ಥಳಮಳಂ ಶಮಲಘ್ನಂ ನಾಸ್ಯ ತೀರ್ಥ ಸಲಿಲಸ್ಯ ಸಮಂ ವಾಹ ನಾಸ್ಮದುಕ್ತಿ ಸದೃಶಂ ಹಿತರೂಪಂ ನಾಸ್ತಿ ವಿಷ್ಣು ಸದೃಶಂ ನನು ದೈವಂ ಯಾತಿ ತಾವದಧುನೈವ ಜನೋಯಂ ವ್ಯಾಸರೂಪಮಜಿತಂ ಪ್ರದಿದೃಕ್ಷುಃ ಆವ್ರಜೇದಿಹ ನವಾಸ ಹಿ ವೇದ ಸ್ವಸ್ತಿ ವೋಸ್ತ್ವಿತಿ ಯಯಾವಥ ಮಧ್ವಃ ನಾಥ ನಾಥ ವತನೋತ್ರ ವಿನಾಥಾನ್ಮಾತ್ಯಯೋರು ಕರುಣೋ ಭಗವಂಸ್ತ್ವಂ ನೋದಿತಂ ಸ್ಮೃತಮಪೀತಿ ಹಿ ಶಿಷ್ಯೈಃ ಸ್ವಾಮಿನೋಭಿಮತಭಂಗಭಯೇನ ಸದ್ಗುರೋರ್ನ ವಿರಹಂ ಸಹಮಾನಃ ಸತ್ಯತೀರ್ಥಯತಿರನ್ವಗಮತ್ತಂ ಯಸ್ತ್ರಿವಾರಮಿತರಾಸುತ ಶಾಖಾಸ್ವರ್ಥಮಗ್ರ್ಯಮಶೃಣೋತ್ ಪುರು ಸಂಖ್ಯಾತ್ ದುರ್ಗಮಾರ್ಗಗತಮಪ್ಯನುಧಾವನ್ನಾಪಸೋಯಮರುಣೀಭವತೀನೇ ಲೀಲಯಾ ಸಜವಮಾಕ್ರಮಮಾಣಂ ವ್ಯಾಶ್ರಯಾಂತರ ಸುದೂರಶಿಲಾಸು ಆನಿವೃತ್ತವಪುಷಾ ಗುರುಣಾರಾತ್ಪಾಣಿನಾಹ್ಯಭಿನಯೇನ ಸುನುನ್ನಃ ತ್ರಸ್ತಧೀರತಿಯಯೌ ಸಮುಹೂರ್ತಾತ್ತದ್ದಿನೋಪಗತಮಾರ್ಗಮಶೇಷಂ ಆಶ್ರಮೇ ನಿಜಜನಾನಿಹ ದೃಷ್ಟ್ವಾ ತಂ ಪ್ರಸಾದಮಹಿಮಾನಮಮುಷ್ಯ ಪ್ರೋಚ್ಯ ತತ್ಪ್ಲವನಮಪ್ಯತಿಚಿತ್ರಂ ತಸ್ಯ ತೈಃ ಸಹ ಸದಾ ಸ್ಮರದೇಶಃ ವಾನರೇಂದ್ರ ಇವ ವಾಯುಜವೋಸೌ ಭೀಮಸೇನ ಇವ ದಾನವ ಭೀಮಃ ಉಲ್ಲಲಾಸಗಿರಿಪುಂಗವ ಶೃಂಗೇತ್ಸವ್ರಜನ್ ವ್ರಜಿನ ನಾಶನ ನಾಮ
ಬಹುಸತ್ವಗಣಂ ಸವಿಕಂ ಸಮಹಾವಿಷಮೋಕ್ಷಮಹಾಹಿಮವಂತಮಯಂ ವಿಷಮೋಕ್ಷಮಹಾಹಿಮವಂತಮಯನ್ ನಗಮೈಕ್ಷತ ಫುಲ್ಲದೃಗಸ್ತಭಯ ಸುಹಸಿತ ಕಮಲಾಕರೋಪಗೂಢಂ ಸುಜನ ಸುಖಾರ್ಥಮನಂತ ಭೋಗಶಯ್ಯಂ ವಿಕಸಿತ ಸುಮನೋಘಟಾಗಮುಚ್ಚಂ ಮರತಕರತ್ನಮಯಸ್ಥಲಾಗ್ರ್ಯಶೋಭಂ ಪಾದೋಪಾಂತನಮನ್ಮಹಾಮುನಿಗಣಂ ಹೇಮ ಪ್ರದೀಪ್ತಾಂಬರಂ ಶ್ರೀಮದ್ರತ್ನಕಲಾಪಮಗ್ರ್ಯಕಟಕೈಃ ವಿಭ್ರಾಜಿತಂ ಹಾಟಕೈಃ ದೃಷ್ಟ್ವಾ ತಂ ಧರಣೀಧರಂ ಸುವನಮಾಲೋಲ್ಲಾಸಿನಂ ಸುಂದರಂ ಸ್ವಾನಂದಾಕೃತಿಮಸ್ಮರನ್ಮುರರಿಪುಂ ಸ್ವಾನಂದತೀರ್ಥಸ್ತದಾ ಇತಿ ಶ್ರೀಮತ್ಕವಿಕುಲತಿಲಕತ್ರಿವಿಕ್ರಮಪಂಡಿತಾಚಾರ್ಯಸುತ ಶ್ರೀನಾರಾಯಣಪಂಡಿತಾಚಾರ್ಯವಿರಚಿತೆ ಶ್ರೀಮಧ್ವವಿಜಯೇ ಆನಂದಾಂಕಿತೆ ಷಷ್ಠಸರ್ಗಃ.